ಮೋಸ ಮಾಡಿದವರು, ಕಾಂಗ್ರೆಸ್ ನಲ್ಲಿ ಮೋಸ ಮಾಡಿದವರು, ಹಾಗೆ ಹೀಗೆ ಟೀಕಾ ಮಾಡಿದವರು, ಇವ್ರದ್ದು ಅವ್ರನ್ನ ತಗೊಂಡೇ ಒಂದು ಸರ್ಕಾರ ಮಾಡ್ತಾ ಇದ್ದಾರ, ಇವ್ರಿಗೂ ಮೋಸ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಭಯ ಇದ್ದು ಮೋಸ್ಟ್ಲಿ ಎಲ್ಲಾನು ತಮ್ಮ ಕೈಟ್ ಕೂತಿದಾರೆ. ಬಟ್ ನಾಳೆ ಇವರು ಮೆಜಾರಿಟಿ ಪ್ರೂವ್ ಮಾಡೋ ಮುಂದೆ ಒಂದು ಫ್ಲೋರ್ ಟೆಸ್ಟ್ ಇರ್ತದಲ್ಲ ಸಂಸತ್ನಲ್ಲಿ, ಅಲ್ಲಿ ಇವ್ರು ಕೈ ಎತ್ತಿದ್ರೆ ಏನ್ ಮಾಡೋರಿದ್ದಾರೆ ಇವರು ಮೋದಿ ಅವರು ಅಂತ. ಯಾಕಂದ್ರೆ ಇವರ ಸಹಕಾರ ಇಲ್ಲದ ಅವ್ರ ಸರ್ಕಾರ ಪಾಸ್ ಬಿಲ್ ಪಾಸ್ ಆಗುದಿಲ್ಲ. ಮತ್ತೆ ಸಭಾಪತಿ ವಿಷಯದಲ್ಲಂತೂ ಆಯ್ಕೆ ಸಂದರ್ಭದಲ್ಲಿ ಮತದಾನ ಆಗುವುದಿಲ್ಲ. ಅದು ಆ ಮತದಾನದಾಗ ಏನಾದ್ರೂ ಕೈ ಎತ್ತಿ ಬಿಟ್ರಪ್ಪ ಅಂದ್ರೆ ಇವರು ಅವ್ರಿಗೆ ಬೇಕಾದಂತ ಯಾರಿಗೆ, ನಮ್ಮ ನಾಯ್ಡು ಅವರಿಗೆ, ಮತ್ತೆ ನಾಯ್ಡು ಅವರಿಗೆ ಮತ್ತು ನಿತೀಶ್ ಅವರಿಗೆ, ಅವ್ರಿಗೂ ಭಯ ಅದ ರೀ. ಇವತ್ತು ವಿರೋಧ ಪಕ್ಷಗಳಿಂದ ಭಯ ಅನ್ನೋದು ಇಲ್ಲಂತಲ್ಲ, ಯಾಕಂದ್ರೆ ನಮ್ಮ ಮೋದಿ ಅವರು ಶಾ ಅವರು ಹಿಂದಿನ ಒಂದು ಆಡಳಿತದಲ್ಲೇ 10 ವರ್ಷದ ಆಡಳಿತದಲ್ಲೇ ಅನೇಕ ಸರ್ಕಾರನ ಬೆಳೆಸಿದಾರೆ, ಇಳಿಸಿದ್ದಾರೆ, ಅನೇಕ ಶಾಸಕರನ್ನು ಕೊಂಡ್ಕೊಂಡಿದ್ದಾರೆ, ಒಂದು 400 ಶಾಸಕರನ್ನು ಕೊಂಡಾರ ಅಂತೇಳಿ ಒಂದು ಆರೋಪದ ವಿಮಲ ಅಷ್ಟು ಸರ್ಕಾರ 10 ವರ್ಷಗಳು ಕೊಂಡ್ಕೊಳ್ಳೋದು ಅಲ್ಲಿ ಸರ್ಕಾರಗಳು ಕೆಡಿ ಬೀಳುವಂತದ್ದು. ಗೋವಾದಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ನೋಡಿದಿಲ್ಲ ನೀವು? 17 ದಿನ ಶಾಸಕರು ಹೋಗಿ ಮುಂಬೈದ ಇಟ್ಕೊಂಡು ಒಂದು ಕೂಡ ಹಾಕಿದಾಗ ಇದ್ರ ಡಿ ಕೆ ಶಿ ಅವ್ರು ಹೋಗಿ ಅವ್ರ ಕಡೆಯಿಂದ ಹೊರಳಿಸ್ಕೊಂಡು ಬಂದಿದ್ದು ಮಾಡಿದ್ದು ನೋಡಿದ್ವಿ. ಅದನ್ನ ಮುಂದೆ ಅದೇ ಕಾರಣಕ್ಕೆ ಮಹಾರಾಷ್ಟ್ರದಲ್ಲಿ ಅದೇ ಆಗಿದೆ. ಮಹಾರಾಷ್ಟ್ರದಲ್ಲೂ ಅಲ್ಲೇ ನಮ್ಮ ಈ ಒಂದು ಶಿವಸೇನೆಯೂ ಹೊಡೆದಾರ, ಎನ್ ಸಿ ಪಿನೂ ಹೊಡೆದು ಮುಗಿದು ಹೋಗಿಬಿಟ್ಟಿದ್ದಾರೆ. ಹಿಂಗ ಗೋವಾದಲ್ಲೂ ಮಾಡಿದ್ದಾರೆ ಇದನ್ನು ಬಹಳಷ್ಟು ಕಡೆ. ಎಲ್ಲಿ ಸಾಧ್ಯದನೂ ಅಲ್ಲೇ ತಮಗೆ ಮೆಜಾರಿಟಿ ಆಗದೇ ಇದ್ದಾಗ ಈ ಕೆಲಸ ಮಾಡಿದ್ದಾರೆ. ಈ ಸಲ ಈಗ 240 ಮುಖ್ಯ ಗುರಿ ಏನಪ್ಪ ಅಂದ್ರೆ 272 ಮಾಡ್ಕೋಬೇಕು ಬಿ ಜೆ ಪಿನ. ಅದಕ್ಕೆ ಯಾರ್ಯಾರು ಹೊಡಿಬೇಕು ಸ್ಕೆಚ್ ಹಾಕಿದ್ರೆ ಎಲ್ಲರೂ ತಲೆಯಿಲ್ಲದ ಅಂದ್ರೆ ಸ್ವಂತ 272 ಆದ್ರೆ ನಮ್ಮ ಸರ್ಕಾರ ಗಟ್ಟಪ್ಪ ಮುಂದಿನ 5 ವರ್ಷ ಅಂತ ಅವ್ರು ತಲೆ ಇಲ್ಲದ. ಅದಕ್ಕೆ ಈಗ ಮುಖ್ಯ ಅಂದ್ರೆ ಪೋಲ್ ಟೆಸ್ಟ್ ಸಭಾಪತಿ ಆಯ್ಕೆ. ಆ ಸಂದರ್ಭದಲ್ಲಿ ಏನಾದರೂ ಇವರು ಇಬ್ಬರು ಮೌನ ಆಗಿಬಿಟ್ಟು ಅದಕ್ಕೆ ಸಪೋರ್ಟ್ ಮಾಡಿದ್ರೆ ನಿಶ್ಚಿತವಾಗಿಯೂ ಮೋದಿ ಅವರು ನೋಡ್ರಿ ಅವ್ರಿಗೆ ನಮ್ಮವ್ರು ತಮ್ಮವ್ರ ಪ್ರಶ್ನೆ ನಮ್ಮ ಅಧಿಕಾರ ಮುಖ್ಯ ಅನ್ನುವಂಥದ್ದು ಮುಖ್ಯದಲ್ಲೇ ಈಗಾಗಲೇ ತೋರಿಸ್ಕೊಂಡಿದ್ದಾರೆ. ಅದು ಅಧಿಕಾರ ಮುಖ್ಯ ಅಂತ ಅನೇಕ ಸಲ ತೋರಿಸಿದ್ದಾರೆ, ಮತ್ತೆ ಈ ಸಲ ತೋರಿಸಿದ್ರು. ನಿಜವಾಗಿಯೂ ಈ ದೇಶದ ಜನಾಭಿಪ್ರಾಯ ಮೋದಿ ಮತ್ತು ಮೋದಿ ಬಿಜೆಪಿ ಮೋದಿಯೇ ಬಿಜೆಪಿಗೆ ವಿರೋಧ. ಯಾಕಂದ್ರೆ ಅವ್ರು 240 ನಿಲ್ಲಿಸ್ಬಿಟ್ಟಿದ್ರು ಅವ್ರು ಬೇಡಪ್ಪ ಸಾಕಲ್ಲ ನಮ್ಮ ಸಹವಾಸ ಅಂತ ಮೆಜಾರಿಟಿ ಮಾಡಿಬಿಟ್ಟಿಲ್ಲ ಅವ್ರಿಗೆ. ಇದು ದೇಶದ ಮೂಡ್ ಏನಪ್ಪ ಅಂತಂದ್ರೆ ನೀವು ಬೇಡಪ್ಪ ನಮಗ ಅನ್ನೋದು. ಆದರೂ ಅವರು ಉಳಿದವ್ರ ಸರ್ಕಾರ ತಗೊಂಡು ನಮ್ಮಲ್ಲಿ ಒಂದು ದೋಷಗಳಿದಾವ ನಮ್ಮ ಸಂವಿಧಾನದಲ್ಲಿ ಅಲ್ರಿ, ಅದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ದೋಷಗಳಿದಾವ ಮೆಜಾರಿಟಿ ಕ್ಯಾರಿ ಅವನ ಅದನ್ನ ಹಿಡ್ಕೊಂಡು ಉಳಿದೆಲ್ಲ ಸ್ನೇಹಿತರನ್ನು ತಗೊಂಡು ಮಾಡ್ಕೊಳ್ಳಿಕ್ಕೆ ಇದ್ದಾರೆ ಮಾಡಲಿ. ಆದ್ರೆ ಆ ಸ್ನೇಹಿತರನ್ನಾದ್ರೂ ಒಂದು ನೆಮ್ಮದಿ ಇಟ್ಕೊಳ್ಬೇಕಲ್ಲ, ಅವ್ರಿಗೂ ಈಗ ಭಯ ಹುಟ್ಟುಬಿಟ್ಟದ ಏನಪ್ಪ ಇವ್ರ ಜೊತೆ ಹೋಗೋನು ಬಿಡೋನು ಅಂತ. ಅದರಲ್ಲಿ ಮತ್ತೆ ಇಂಡಿಯಾ ಗೆಟ್ ಬಂದವ್ರ ಇನ್ನೊಟ್ಟು ಕಾಲಲ್ಲಿ ಹಾವು ಬಿಡ್ತಾ ಇದ್ದಾರೆ, ನಿಮ್ದು ನಮಗೆ ಯಾವತ್ತ ಪರಿಸ್ಥಿತಿ ಅಂತ. ಇಂಡಿಯಾ ಗೆಟ್ ಬಂದಿದ್ದ ಸಣ್ಣ ಸಣ್ಣ ಪಕ್ಷಗಳು ಅಷ್ಟ ನಿಮ್ಮೊಂದಿಷ್ಟು ನಿಮ್ಮಲ್ಲಿ ಎನ್ಡಿಎ ತೆರಿಗೆ ತಗೊಂಡು ಮೆಜಾರಿಟಿ ಮಾಡ್ಕೊಂಡ್ಬಿಡ್ತಾನೆ, ಅವ್ರೆಲ್ಲರೂ ಕನ್ವರ್ಟ್ ಮಾಡಿಬಿಡ್ತಾರ ಬಿಜೆಪಿಗೆ. ಹಿಂದೆ ಕನ್ವರ್ಟ್ ಆಗಿದಾರ ಅನೇಕರು ಬಿಜೆಪಿಗೆ, ಹಂಗೆ ಮಾಡ್ಕೊಂಡ್ಬಿಡ್ತಾರ. ನೀವು ನಮಗೆ ಅಲ್ಪಸಂಖ್ಯಾತರಾದ್ರೆ ಹೊರಗೆ ತಾವು ಧಿಕ್ಕಾರ ಧಿಕ್ಕಾರ ನಿಲ್ಲುವಂತ ಪ್ರಸಂಗ ಬರ್ತದೆ ಅಂತ. ಆತರ ದಿನಗಳು ಬಂದ್ರೆ ಆಶ್ಚರ್ಯ ಇಲ್ಲ, ಆಗು ಸಾಧ್ಯ. ಮತ್ತೆ ಅದನ್ನ ಮಾಡ್ಲಿಕ್ಕೇನೆ ಅವರು ಈಗ ಅದನ್ನ ಒಂದು 6 ದಿನ ಟೈಮ್ ಬೇಕಾಗಿದೆ ಅವ್ರಿಗೆ. ನಾಳೆ ಪ್ರೋಟೆಸ್ಟ್ ಆಗ್ತದ್ರೆ ಮುಂದಿನ 6 ದಿನ ತನಕ ಮತ್ತೊಮ್ಮೆ ಈ ಬಹುಮತ ಸಾಬೀತುಕೊಳ್ಳುವಂತ ಪ್ರಸಂಗ ಬರುವುದಿಲ್ಲ. ಮಿನಿಮಮ್ 6 ದಿನ ಹೋಗ್ಬೇಕು, ಮತ್ತೆ 6 ದಿನ ಬೇಕಾದ ಟೈಮ್ ಸಾಕಷ್ಟು ಸಿಗ್ತದೆ, ಬೇಕಾದ ಪಕ್ಷಗಳು ಹುಡುಕಬಹುದು. ಅದಕ್ಕೆ ಈ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ ರೀ ಟೋಟಲ್ ಆಗಿ ಈ ಭಯ ಪಾರ್ಟಿ ಒಡಿಬಹುದು ಅನ್ನೋ ಭಯ ಅಥವಾ ನಮ್ಮ ಸಂಸಾರವನ್ನು ಹಾರಿಸ್ಕೊಂಡು ಹೋಗ್ಬೇಕು ಅನ್ನೋ ಭಯ ಈ ಒಂದು ವಿರೋಧಿಗಳಿರೋದು. ಮತ್ತೆ ಹಂಗೆ ಇವ್ರಿಗೆ ಅವ್ರು ಹೇಳ್ತಾ ಇದ್ದಾರೆ ಇಂಡಿಯಾದ ಇಲ್ಲ ನಾವು ನೀವು ಪ್ರಧಾನ ಕೊಡ್ತೀನಿ ಬರೋ ಮರ ಆರಾಮ್ ಮಾಡ್ಕೊಂಡು ಹೋಗ್ರಿ ಅಂತಂದ್ರೆ ಒಲ್ಲೆ ಅಂತ ಇದ್ರಿ. ಮತ್ತೆ ಆ ನಾಳೆ ನಿಮ್ದು ಅದ ಬರ್ತದ. ಅದಕ್ಕೆ ಸಭಾಪತಿ ಸ್ಥಾನವನ್ನ ನಾಯ್ಡು ಅವ್ರು ಕೇಳ್ತಾ ಇದ್ದಾರೆ. ಅದು ಸಭಾಪತಿನ ಮನವಿ ಏನ್ ಗದ್ದ ಮಾಡಿದ್ರು. ಮತ್ತೆ ಹಿಂದಿನ ಮಹಾರಾಷ್ಟ್ರ ಸರ್ಕಾರದಲ್ಲಿ ಅದಾಯ್ತು, ಸಭಾಪತಿ ಇದ್ದಂತ ಅವ್ರು ಏನ್ ಮಾಡಿದ್ರು ಅವತ್ತಿನ ಈ ಅಜಿತ್ ಪವಾರ ಪರವಾಗಿ ಸಿಂಧೆ ಪರವಾಗಿ ಡಿಸಿಷನ್ ಕೊಟ್ಬಿಟ್ರು. ಅವ್ರು ಕೊಟ್ಟ ತಕ್ಷಣ ಸುಪ್ರೀಂ ಕೋರ್ಟ್ ಹೇಳ್ತಿಲ್ಲ ಇದು ಕಾನ್ಸ್ಟಿಟ್ಯೂಷನ್ ವಿರೋಧವಾದಂತ ಒಂದು ಏನಪ್ಪ ಅಂದ್ರೆ ಡಿಸಿಷನ್ ಆಗಿದೆ ತಪ್ಪಂತೆ. ಆದ್ರೂ ಇಲ್ಲಿವರೆಗೆ ಸರ್ಕಾರ ನೋಡ್ಕೊಂಡು ಹೊಂಟದ. ಈಗ ಅಲ್ಲೂ ನಡೆದ ಮಹಾರಾಷ್ಟ್ರದಲ್ಲಿನೂ ಹಳೆಯ ಶಿವಸೇನಾ ಮತ್ತು ಎನ್ ಸಿ ಪಿ ಕೂಡ ಸಾಧ್ಯಗಳಿದ್ದಾವೆ. ಹೀಗಾಗಿ ಬಿಜೆಪಿ ಇಲ್ಲಿ ಏನಾದ್ರೂ ತಪ್ಪು ಹೆಜ್ಜಿಟ್ರೆ ಮೋದಿ ಬಿಜೆಪಿ ನಿಶ್ಚಿತವಾಗಿಯೂ ಮೋದಿ ಅವರ ಸರ್ಕಾರ ಬೀಳುವ ಅವಕಾಶಗಳು ಭಾಷ ಅದಾವ. ಆದ್ರೆ ನಿಂತಿದ್ದು ಯಾರ ಮೇಲೆ ಅಂದ್ರೆ ಇವ್ರಿಬ್ಬರ ಮೇಲೆ, ಇವ್ರು ಏನ್ ಮಾಡ್ತಾರ ಏನ್ ಡಿಸಿಷನ್ ತೊಳ್ತಾರ ಅದ್ರ ಮೇಲೆ. ಮತ್ತೆ ಈಗಂತೂ ಇನ್ನೊಂದು ಟ್ಯಾಕ್ಟಿಕ್ಸ್ ಮಾಡ್ತಾ ಇದ್ದಾರೆ ಈ ಬಿಜೆಪಿ ಅವರು. ಏನಪ್ಪಾ ಅಂದ್ರೆ ಅಲ್ಲೇ ಪರಂದೇಶ್ವರಿ ಅಂತೇಳಿ ಬಿಜೆಪಿ